ದೀಪ ಕುಮಾರ ಯಾರು ಇಲ್ಲವೇ? ಓಹೋ, ಸರಿಯಾಗಿ ಸಮಯ 5 ಗಂಟೆ ಆಗಿದೆ. ಕುಮಾರ್ ನಿದ್ರೆಗೆ ಹೋಗಿರಬೇಕು. ದೇವ ಶ್ರೀ ರೇವಣ ಸಿದ್ದೇಶ್ವರ, ಅಪಾತ ಕಾಲದಲ್ಲಿ ಆಶ್ರಯ ಆಗೋ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತದೆ. ನನ್ನ ಅತ್ತಿಗೆ ತಾಯಿಯಾಗಿ ತೊಂದು ಮಾಡಿ ಉಳಿಸಿದ ನೆನಪಿಗೆ ಸತ್ತ ನನ್ನ ಅತ್ತಿಗೆ ನೆನಪು ಚಿಕ್ಕವಾದರೂ ಚಿಂತೆ ಮಾಡಿ ಪ್ರಾಣ ಸ್ನೇಹಿತನ ಎಸುವಂತೂ ಮತ್ತು ನನ್ನ ಅತ್ತಿಗೆ ಜೀವ ಕರಗುತ್ತಿದ್ದೆ. ಅದೇ ಕಾಣ್ತಿರುವ ಸಿಡಿಕಾಶ ಮತ್ತು ಜೊತೆಗೆ ಇದು ನನ್ನ ಮಾವ ಯಶವಂತನು ಕೊಲೆ ಮಾಡಿದ. ಇದು ಸಮಯ ಬರೋರಿಗೆ ಯಾರಿಗೆ ತೋರಿಸಿಬೇಡ. ಒಂದು ವೇಳೆ ಇದುವೇ ಸತ್ಯ ಆದರೆ ನನ್ನ ಸ್ನೇಹಿತನು ಕೊಲೆ ಮಾಡಿದ ಕೊಲೆ ಪಾತಕನನ್ನು ಕೊಲೆ ಮಾಡದೆ ಬಿಡಲಾರೆ. ಚಿಕ್ಕಪ್ಪ, ನಾನು ಹೇಳುವವರೆಗೆ ಆ ಕ್ಯಾಸೆಟ್ ನೀನು ನೋಡುವಂತಿಲ್ಲ. ಇದರ ವಿಷಯ ನಿನಗೆ ಹೇಗೆ ಗೊತ್ತು? ಅದನ್ನು ಗೊತ್ತುಪಡಿಸಿಕೊಳ್ಳುವುದೇ ಈ ಮಾನವನ ಜಾಣತನ. ನಿನ್ನ ಒಂದೊಂದು ನಮ್ಮೊಂದಿಗೆ ಕೂಡಿ ನಾವು ಒಂದು ಸಂತೋಷವಾಗಿ ಹಾಡೋಣ. ಕುಮಾರ ಕುಮಾರ ಬಾ ಅಣ್ಣ ಬಾ. ಯಾಕಣ್ಣ ಎಂದು ನಿನ್ನ ಕಣ್ಣಲ್ಲಿ ಕಾಣಲಾರ್ದು ನೀರು ಕಾಣುತ್ತಿದೆ. ಈ ಸಂತೋಷವನ್ನು ಈ ಕಣ್ಣಿನಿಂದ ನೋಡಿದಾಗಲೇ
ನನಗೆ ಸಂತೋಷದ ಕಣ್ಣೀರು ಬರ್ತದೆ ತಮ್ಮ, ಸಂತೋಷದ ಕಣ್ಣೀರು ಬರ್ತದೆ. ಅಣ್ಣ ನೀನು ಹೀಗೆ ನಗು ನಗುತ್ತಿದ್ರೆ ಸಾಕಣ್ಣ, ಬರುವ ಎಲ್ಲ ಕಷ್ಟ ಒಳಗೆ ಹೌದು ಮಾವ, ನೋಡು, ಇನ್ನು ಮುಂದೆ ಈ ಕುಮಾರನ ಭಾರ ನಮಗಿರಲಿ. ಇವನು ನನ್ನ ಹೆತ್ತ ಮಗನಿದ್ದ ಹಾಗೆ ನಾನು ಬೆಳೆಸ್ತೀನಿ. ಇಷ್ಟೆಲ್ಲ ಸೌಭಾಗ್ಯ ತುಂಬಿದ ಈ ಮನೆಯಲ್ಲಿ ನಾನು ಪಾಪಿ ತಮ್ಮ, ನಾನು ಪಾಪಿ. ನಾನು ಒಂದು ತಪ್ಪು ಮಾಡಿಬಿಟ್ಟಿದ್ದೀನಪ್ಪ, ತಪ್ಪು ಮಾಡಿಬಿಟ್ಟಿದ್ದೀನಿ. ಕ್ಷಮಿಸು ನನ್ನನ್ನು, ಕ್ಷಮಿಸು. ಅಣ್ಣ ಏನು ತಪ್ಪು ಮಾಡು ನೀನು, ಇಂದ ತಪ್ಪು ಮಾಡು. ಆ ಶ್ರೀ ರೇವಣಿಸುತ್ತೇನೆ ಸಾಕ್ಷಿಯಾಗಿ ಅದನ್ನು ನಾನೇ ಬಾರು ಹೊತ್ತು ನಿನ್ನ ಯಾರು ಕೆಳಗಿಳಿಸ್ತೀನಿ. ಮೋಹದ ಮಹಾಜಾಲಕ್ಕೆ ಶುಕ್ಕು ಮೋಸತನಕ್ಕೆ ಈಡಾಗಿ ಮತ್ತೊಂದು ಮದುವೆ ಮಾಡ್ಕೊಂಡಿದ್ದೀನಪ್ಪ, ಮತ್ತೊಂದು ಮದುವೆ ಮಾಡ್ಕೊಂಡಿದ್ದೀನಿ. ಅಣ್ಣ ಕಾಮಕ್ಕೆ ಆತುರ ಪಟ್ಟ ಅಪಘಾತಕ್ಕೆ ಈಡಾಡಲ್ಲ ಮಾಡಲಿನ ಎಲ್ಲ ಕರುಳಿಗಾಗಿ ಮರುವಿನ ಕುಮಾರಿ ಸ್ಥಿತಿ ನೋಡಿದೆ. ಕಾಲ್ ಮಾಡಿದ ಮಡಲಿಯಲ್ಲಿ ಹೇಳ್ದೆಲ್ಲಣ್ಣ, ಜ್ಞಾನವಂತ ನೀನಾಗಿ ಅಂಧಕಾರದ ಕುರುಪ ನೀನಾಗಿ ಈ ನನ್ನ ಕುಮಾರನನ್ನು ಮಲತಾಯ ಮಗಳನ್ನ ಮಾಡಿದಲ್ಲಣ್ಣ, ಮಲತಾಯ ಮಗಳ ಎಲ್ಲ ನಿನಗೆ ಸರಿ ಅಣ್ಣ, ಹೇಳಣ್ಣ ಹೇಳು. ಇರ್ಲಿ ಬಿಡು ಚಿಕ್ಕಪ್ಪ, ಪ್ರಾರಂಭ ಕರ್ಮವೇ ನಮ್ಮ ಹೆಗಲಿಸಿ ನಗುತ್ತಿದೆ ಎಂದ ಮೇಲೆ ತಪ್ಪಿಸಲು ನಮ್ಮಿಂದ ಸಾಧ್ಯ ಇಲ್ಲ. ಏನೋ ನನ್ನ ಹೆತ್ತ ತಾಯಿಯ ರೂಪದಲ್ಲಿ ತಾಯಿನೇ ಬಂದಿರುವ ನಮ್ಮ ಈ ಹಣೆಬರಕ್ಕೆ ಹೊಣೆ ಯಾರು ಚಿಕ್ಕಪ್ಪ? ಕುಮಾರ ಕುಮಾರ, ಸಣ್ಣವನಾದ್ರೂ ನಿನ್ನಂತ ತಿಳುವಳಿಕೆ ನನಗಿಲ್ಲ ಕಂದ. ಇದು ಎಂತ ಮಾತು? ಈ ನಿನ್ನ ಮಾತು ಕೇಳಿ ನಿನ್ನ ತಂದೆ ಎದೆ ಹೊಡೆದು ಎಚ್ಚರಿಕೆ ಗಂಟೆ ಬಾರಿಸಲಿಲ್ಲ. ಇರ್ಲಿ ಬಿಡಿ ಸ್ವಾಮಿ. ನೋಡಿ, ಈಗಾಗಲೇ ನೀವು ಮಾವನವರಿಗೆ ಮಾತು ಕೊಟ್ಟಿದ್ದೀರಿ. ಆದ ತಪ್ಪನ್ನು ಕ್ಷಮಿಸಿ ಮುಂದೆ ನಡೆಯುವುದೇ ಮಾನವನ ಧರ್ಮ. ಅದಲ್ಲದೆ ಏನೇ ಕಷ್ಟ ಬಂದರೂ ಎದೆಗೊಟ್ಟು ನಿಂತು ಅಕ್ಕನ ಜೊತೆ ನಾನು ಹೊಂದ್ಕೊಂಡು ಹೋಗ್ತೀನಿ. ಅಂದಮೇಲೆ ನೀವೇಕೆ ಚಿಂತೆ ಮಾಡ್ತೀರಿ? ಹೋಗ್ಲಿ ಬಿಡಿ. ಅಣ್ಣ ಕರೆದುಕೊಂಡು ಬಾರಣ್ಣ, ಎಲ್ಲಿದ್ದಾನೆ ನನ್ನ ಅತ್ತಿಗೆ? ಕುಮಾರ, ತಂದೆ ಆದರೂ ನಾಲ್ಕೆ ಮಣ್ಣೊಳಗಿರದೆ ಒಂದೇ ಆದ್ರೆ ಎಲ್ಲ ಜೀವ ಒಂದೇ ಆದಿತ್ತೆ. ಅಳಬೇಡ ಚಿಕ್ಕಪ್ಪ, ಅಳಬೇಡ. ಮೂಲ ತಾಯಿಯ ಮಮತೆಯಲ್ಲಿ ನಲಿದಾಡಿ ಒಲವಿನ ಕಂದನಾಗಿ ಸರ್ವ ಕಾರ್ಯಸು ಸರ್ವದ ಎಂಬತೆ ಎಲ್ಲ ಸರ್ವ ಕಾರ್ಯವನ್ನು ಕಾರ್ಯಗತಗೊಳಿಸಿ ನಿಮ್ಮ ಈ ಮನೆ ಕೀರ್ತಿ ತರುತ್ತೀನಿ ಚಿಕ್ಕಪ್ಪ. ಚಿಕ್ಕಪ್ಪನೆಂಬ ನಿಮ್ಮ ಬಳಿ ಭೀಮ ಹೆಸರು ಕೊಡುತ್ತೀನಿ, ಅಳಬೇಡ. ಏನಪ್ಪ, ನಿನ್ನಂಥ ಮಗನನ್ನು ಪಡೆಯುವ ಭಾಗ್ಯ ನನಗಿಲ್ಲಪ್ಪ, ನನಗಿಲ್ಲ. ನೋಡಪ್ಪ, ಹಡೆಯದ ಮಗನಲ್ದಿದ್ರು ಪಡೆದ ಮಗನಾಗಿ ಆದರೂ ನೋಡಲಲ್ಲಿ ನಗು ನಗುತ್ತಾ ಇರು ಕಂದ. ಹಾ ದೀಪಾ, ಅತ್ತಿಗೆ ಬಂದಳು, ಆರತಿ ಮಾಡಿ ಒಳಗೆ ಕಳಿಸು. ನೋಡಮ್ಮ, ಈ ಮನೆಯ ಭಾಗ್ಯಲಕ್ಷ್ಮಿಯಾಗಿ ಬಲಗಾಲಿಟ್ಟು ಒಳಗೆ ಬಾರಮ್ಮ. ನಮಸ್ಕಾರ ಎಲ್ರಿಗೂ. ಚಿಕ್ಕಮ್ಮ ಚಿಕ್ಕಮ್ಮ, ಛೀ, ಮದುವೆ ಬರ್ತಿದ್ದಂಗೆ ಅಮ್ಮ ಅಮ್ಮ. ಛೇ, ಅಕ್ಕ
ಅಕ್ಕ ಯಾಕಕ್ಕ ಬೇಜಾರು ಮಾಡ್ಕೋತೀಯಾ? ಇವನು ನನ್ನ ಮಗ ಅಕ್ಕ. ತಾಯಿಯಂದ್ರ ಜೊತೆ ಮಾತಾಡೋದಂದ್ರೆ ಇವನಿಗೆ ತುಂಬಾ ಇಷ್ಟ. ಅಷ್ಟು ಪ್ರೀತಿಯಿಂದ ಅಮ್ಮ ಅಂತ ಮಾತಾಡಿಸ್ತಿದ್ದಾನೆ ನಿನಗೆ. ಅಮ್ಮ ಅಮ್ಮ ಅನಿಸಿಕೊಳ್ಳುವುದೇ ಇವಳಿಗೆ ಬಹಳ ಕಷ್ಟ. ನೋಡು, ದೊಡ್ಡವರಿಗೆ ಆ ರೀತಿ ಎಲ್ಲ ಮಾತಾಡಬಾರ್ದು ಏನು. ಅವಳು ನಿಮ್ಮಮ್ಮನೇ. ಹಾ ಇರ್ಲಿ, ನಡೆಯಿರಿ, ದೇವರ ಆಶೀರ್ವಾದ ಪಡೆದುಕೊಳ್ಳೋಣ. ಹೌದು, ಇವರೆಲ್ಲ ಯಾರು? ಇವನು ನನ್ನ ತಮ್ಮ ಬಲಭೀಮ, ಇವಳು ನಮ್ಮ ತಮ್ಮನ ಧರ್ಮಪತ್ನಿ ದೀಪ, ಇವನು ನನ್ನ ಮಗ ಕುಮಾರ. ಅರ್ಥವಾಯಿತು. ಅರ್ಥವಾದರೆ ವ್ಯರ್ಥ ಸಮಯಕ್ಕೆ ಬನ್ನಿರಿ, ಅಮ್ಮನ ಸ್ಥಾನದಲ್ಲಿ ನಿಂತು ಸಂಭ್ರಮದ ಹಾಡು ಹಾಡಿ ಅವಳಿಗೆ ಬನ್ನಿರಿ. ಆಗಲೇ ಒಂದು ಹಾಡು ಹಾಡಿದ್ವಲ್ಲ, ಇನ್ನೊಂದು ಬೇಕಾ ಹಾಡು? ದೇವರು ಬಂದರು ನಾಚಲವೇ ಬಂದವೆ ನಮ್ಮಿ ಸಂಸಾರ. ನಮ್ಮೊಳಗೆ ನಮ್ಮೆದೆ ಒಳಗೆ ನಮ್ಮೊಳಗೆ ನಮ್ಮೆದೆ ಒಳಗೆ ಆ ಸಾವಿರ ಕನಸುವುದೇ ಕನಸೊಳಗೆ ಮನಸೊಳಗೆ ಆನಂದವೇ ಬರುವುದೇ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು ಜನ್ಮ ಬಂದರು ಓಡಿ ಮಾತಿಗೆ ನಡೆಯೋ ರಾಮನ ನೇಮ ಆದರೂ ಕೃಷ್ಣನ ಪ್ರೇಮ. ಮಾತಿಗೆ ನಡೆಯೋ ರಾಮನ ನೇಮ ಆದರೂ ಕೃಷ್ಣನ ಪ್ರೇಮ. ಇದು ಕಾಲದ ಹರಿಯಾಣ ನಿರ್ಗುಣ ಮನಸಾರ ಜಗದೊಡೆ ಜನ್ಮದಲ್ಲಿ ನಮದಲ್ಲಿ ಅಧಿಕಾರ. ಆ ಬ್ರಹ್ಮನ ಕೈಯಲ್ಲಿದೆ ಜಗದಾಲೆತ್ತಗಳು, ಈ ಅಮ್ಮನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಣ್ಣ ನಮ್ಮ ಅಣ್ಣ ಇವರು ನಮ್ಮ ದೇವರು ಕೋಟಿ ಜನ್ಮ ಬಂದರು ಕೋಟಿ ಗೋಪರು. ನಡೆಯಿರಿ, ಎಲ್ಲರೂ ಸೇರಿ ದೇವರ ಆಶೀರ್ವಾದ ತೆಗೆದುಕೊಳ್ಳೋಣ.